ಬಿಸಿಲಿನ ತಾಪ ಏರುತ್ತಿದೆಯಲ್ಲ, ಮಳೆಯ ಹನಿ ಇಳೆಯ ತೋಯದೆ ಅದೆಷ್ಟು ದಿನಗಳಾದವು. ಕೋಪಗೊಂಡಿಹನೆ ಸೂರ್ಯ? ನನಗೆ ತಿಳಿಯದು, ಆದರೆ ತಿಳಿದಿದೆ ನನಗೆ ಇದು ಕರ್ಮದ ಫಲವೆಂದು, ನಮ್ಮೆಲ್ಲರ ಸ್ವಾರ್ಥದ ಪ್ರತಿಫಲವೆಂದು. ನನ್ನಿಂದ ಏನಾದರೂ ಸಾಧ್ಯವಾದೀತೆ? ಹೀಗಿರಲು ಬಂದಿಹುದು ಒಂದು ಚಿಕ್ಕ ಆಲೋಚನೆ. ಜೀವಿಯ ಆರಂಭ ಅಂತ್ಯದಲ್ಲಿ ಪಾತ್ರವಿದೆ ನಿನದು. ನೀ ಬರೀ ಮಣ್ಣಲ್ಲ, ನಿಸರ್ಗದ ಕಣ್ಣು. ನಿನ್ನ ನೆರವು ಬೇಕೆನಗೆ ನನ್ನ ಆಲೋಚನೆಗೆ ಜೀವ ತುಂಬಲು. ನಿಸ್ವಾರ್ಥಿ ನೀನು, ಸಹಾಯ ಮಾಡದಿರಲಾರೆ. ನಿರ್ಜೀವಿಯಾದರೂ ನೀನು ಜೀವಿಗಳಿಗೆ ಜೀವ ತುಂಬಲು ಹವಣಿಸುವೆ. ನಿನಗೆ ನಾ ಆಭಾರಿ. ಇಳೆಯಲ್ಲಿ ನೀ ಆವರಿಸಿರುವಲ್ಲೆಲ್ಲ ಹಸಿರು ಮೇಳೈಸಲು ಹಂಬಲಿಸುವೆ. ಆದರೆ ನಾವು ಏನು ಮಾಡುತ್ತಿರುವೆವು? ನಮಗಾಗಿ ನೀ ಆಶ್ರಯ ಕೊಟ್ಟ ಗಿಡಮರಗಳ ಮಾರಣ ಹೋಮ. ಅಪರಾಧಿಗಳು ನಾವು, ಪ್ರಕೃತಿಯ ಒಡಲಿಗೆ ಕೊಡಲಿ ಇಟ್ಟ ಪಾಪಿಗಳು. ಅದು ಹೇಗೆ ಕೇಳಿಸಲಿಲ್ಲ ನಮಗೆ ಧರೆಗುರುಳಿದ ಗಿಡಮರಗಳ ರೋದನೆ? ಹೇಗೆ ಕಾಣಿಸದಾಯಿತು ನಮಗೆ ಭೂತಾಯಿಯ ವೇದನೆ? ನಮ್ಮ ಸ್ವಾರ್ಥಕ್ಕೆ, ನಮ್ಮ ಉಳಿವಿಗಾಗಿ ಕ್ರೂರಿಯಾದೆವೆ. ಮಾಡಿದ ತಪ್ಪಿಗೆ ಪ್ರಾಯಶ್ಚಿತವಾಗಿ ಓ ಮಣ್ಣೆ, ನಿನ್ನೊಳಗೆ ನಾನಿಡುವೆ ಅಮೂಲ್ಯ ಸೊತ್ತು. ಕೆಲ ದಿನ ಜೋಪಾನವಾಗಿಡು. ಸೆಕೆಗಾಲ ಇನ್ನೇನು ಅಂತ್ಯವಾಗಲಿದೆ. ಹೊಸ ಆರಂಭಕ್ಕೆ ಸಜ್ಜಾಗಲಿದೆ ಭೂಮಿ. ಕಾಯಬೇಕಷ್ಟೇ ಎಂದು ಬರಲಿದೆಯೋ ಮಳೆ ಎಂದು. ನೀ ತೋಯಲು ದೇವ ಪಡೆದ ನೀ ಬಿಗಿದಪ್ಪಿದ ಜೀವ, ಮೊಳಕೆಯೊಡೆದು ನಿನ್ನ ಆಸರೆಯಿಂದ ಗಿಡವಾಗಿ ಮರವಾಗಿ ಬೆಳೆದು ನಿನ್ನ ಋಣವ ತೀರಿಸದಿರದು. ನನ್ನ ಈ ಅಳಿಲು ಸೇವೆಗೆ ನಿನ್ನ ಕೊಡುಗೆ ಮರೆತರೆ ಹೇಗೆ? ಬಿತ್ತಿಹೆನು ಬೀಜ ನಿರೀಕ್ಷೆಯಲ್ಲಿರುವೆ, ನಿಸರ್ಗದ ಋಣವ ತೀರಿಸಲು ಹವಣಿಸುತ್ತಲಿರುವೆ. ಬರಡು ನೆಲದಲ್ಲಿ ಹಸಿರು ಕಾಣಲು ತಾಪ ಕಡಿಮೆಯಾದೀತು. ದಾಹ ನೀಗಲು ಜೀವಜಲ ಸಿಕ್ಕೀತು. ಸಕಲ ಜೀವಿಗಳ ಸಂಕಷ್ಟದ ದಿನ ಕಳೆದೀತು. ಮಾನವನ ಕೃತ್ಯಕ್ಕೆ ಕುಪಿತಗೊಂಡ ಸೂರ್ಯನ ಕೋಪ ತಣಿದೀತು. ಗುಡುಗು ಮಿಂಚಿನ ಜೊತೆಯಲ್ಲಿ ಮಳೆ ಹನಿ ಸುರಿದೀತು. ತಂಪಾದ ಗಾಳಿ ಬೀಸೀತು. ಮತ್ತೆ ಮರುಜೀವ ಬಂದೀತು. ಮಣ್ಣಿಗೆ ಹೊಸ ಕಳೆ ಮಳೆಯು ತಂದೀತು. ಮಣ್ಣಲ್ಲಿ ಅವಿತ ಜೀವ ಆಗಸದತ್ತ ಮುಖ ಮಾಡಿ ನಗುವ ಚೆಲ್ಲೀತು. ಕಾಯುತ್ತಿರುವೆನು ಆ ದಿನಗಳಿಗಾಗಿ, ಬರಡಾದ ಭೂಮಿ ಹಸಿರು ಹೊತ್ತು ಕಂಗೊಳಿಸುವ ದಿನಗಳಿಗಾಗಿ. ಅರಿಯಬೇಕು ನಾವು ಗಿಡಮರಗಳಿಲ್ಲದೆ ನಾವಿಲ್ಲ ಎಂದು, ಜೀವಜಲ ಸಸ್ಯ ಸಂಕುಲದ ಭಿಕ್ಷೆ ಎಂದು. ಮರವೇರಿ ಮರದ ಬುಡಕ್ಕೆ ಕೊಡಲಿ ಪೆಟ್ಟು ಕೊಟ್ಟರೆ ಹೇಗೆ? ನೆಲ ಕಚ್ಚುವವರು ನಾವೇ ಅಲ್ಲವೇ? ಬುದ್ಧಿಜೀವಿಗಳು ನಾವೆಂಬ ಬಿರುದು ಕಳೆದುಕೊಂಡರೆ ಮತ್ತೆ ಪಡೆಯಲಾರೆವು. ಗಿಡ ಮರಗಳೇ ಪ್ರಕೃತಿಯ ಅಮೂಲ್ಯ ಸೊತ್ತು, ನಮಗದು ಗೊತ್ತು. ಬೆಳೆಸೋಣ, ರಕ್ಷಿಸೋಣ, ಸಮಯ ಕೈ ಜಾರಿ ಹೋಗುವ ಮುನ್ನ ಬದುಕಲು ಬಿಡೋಣ.